ನಮ್ಮ ಕಿಚ್ಚ ಪ್ರಶಿ ಅವರು ಬ್ಯಾಗ್ನ ಕಟ್ತಾ ಇದ್ದಾರೆ, ನೋಡ್ಬೋದು. ಅಮ್ಮ ಚೆನ್ನಾಗಿ ಕಟ್ತಾನೆ ಹುಡುಗ, ಒಳ್ಳೆ ಸ್ಮಾರ್ಟ್ ಆಗಿದ್ದಾನೆ. ತಗೊಂಡು ಇದಾದಮೇಲೆ ಮತ್ತೆ ಹೋಗ್ಬೋದು. ನೋಡ್ರಿ ಎಷ್ಟೊಂದು ಚೆನ್ನಾಗಿದೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಮತ್ತೆ ಟೆಕ್ ಮ್ಯೂಸಿಯಮ್ಮು, ಬನ್ನಿ ಹೋಗೋಣ ಮ್ಯೂಸಿಯಮ್ಗೆ. ವಾವ್, ಬ್ಯೂಟಿ. ನೋಡ್ರಿ ಕಾರ್ ಮಾಡಿದ್ದಾರೆ. ಮೆಡಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಬಿಸಿಲಿಗೆ ಯಾವ ಥರ ಇದನ್ನ ಇಟ್ಕೊಂಡು ಕೆಲಸ ಮಾಡ್ತಿದಾರಂತ. ತುಂಬ ಬಿಸಿಲಿದೆ, ಹಂಗಾಗಿ ಛತ್ರಿ ಇಟ್ಕೊಂಡು. ಅದ್ಯಾನಪರ ವಾಟರ್ಫಾಲ್ಸ್, ಬನ್ನಿ ಹೋಗೋಣ. പക്ഷേ ಹೆಂಗೆ ಬಂದು ಮಳೆ ಜೋಳ ಹೆಂಗಿತ್ತು ಹಂಗದೆ ಸೂಪರ್ ಆಗಿದೆ. ಚಿಕನ್ ಬಿರಿಯಾನಿ, ಬಿಸಿ ಬಿಸಿ ಚಿಕನ್ ಬಿರಿಯಾನಿ ಜೊತೆ ನಮ್ಮ ನಮಸ್ಕಾರ ತಮಾಸ್. ರೂಮೆಲ್ಲ ರೆಡಿ ಆಯ್ತಾಯಿತು, ಲಗೇಜ್ ಎಲ್ಲ ತೊಗೊಂಡ್ರಿ. ಈಗ ಡೇ 5 ನಾವು ಬಂದಿದ್ದೀವಿ. ಡೇ 5 ನಾವು ಇವಾಗ ಇಲ್ಲಿಂದ ನಾವು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇಲ್ಲಿಂದ ನಾವು ನಮಗೆ ನಿಯರ್ ಒಂದು 150 ಕಿಲೋಮೀಟ್ರ್ ಇದೆ ನಮಗೆ ವಯನಾಡು. ರಾತ್ರಿ ಬಂದ್ವಿ, ಟೆಸ್ಟ್ ಆಯಿತು, ತುಂಬ ಪೇನ್ ಆಯಿತು, ಅದಕ್ಕೆ ಆಗಿಲ್ಲ. ಫುಲ್ ಟಯರ್ಡ್ ಆಗಿದ್ವಿ, ಅದಕ್ಕೋಸ್ಕರ ನಾವು ರೂಮ್ ಮಾಡಿ ರೂಮಲ್ಲಿದ್ದು ರಾತ್ರಿ ಈಗ ಚೆಕ್ಔಟ್ ಆಯಿತು. ಇವಾಗ ಲಗೇಜ್ ಪ್ಯಾಕ್ ಮಾಡಿ ಚೆಕ್ಔಟ್ ಆಗಿ ಇಲ್ಲಿಂದನೇ ವಯನಾಡಿಗೆ ಹೊರಡ್ತೀವಿ. ಬನ್ನಿ, ಹೋಗ್ತಾ ದಾರಿಯಲ್ಲಿ ವಯನಾಡಿಗೆ ಹೋಗೋ ದಾರಿಯಲ್ಲಿ ಸಿಗೋಣ. ಬನ್ನಿ, ಫಸ್ಟು ಹೊಟ್ಟೆ ತುಂಬ ಹಸಿತಿದೆ, ಹೋಗಿ ಟಿಫನ್ ಮಾಡಿ ತದನಂತರ ಸಿಗ್ತೀನಿ. ಬನ್ನಿ. ಕಿಚ್ಚ ಪ್ರಶಿ ಅವರು ಬ್ಯಾಗ್ನ ಕಟ್ತಾ ಇದ್ದಾರೆ, ನೋಡ್ಬೋದು. ಅಮ್ಮ ಚೆನ್ನಾಗಿ ಕಟ್ತಾರೆ ರೀ. ಇವ್ರಿಗೆ ಕಟ್ಟೋದ್ರಲ್ಲಿ ಎತ್ತಿದ ಕೈ ಅನಿಸ್ತದೆ. ಇವರು ತುಂಬ ಬ್ಯೂಟಿಫುಲ್ಲಾಗಿ ಕಟ್ತಾರೆ. ಸ್ವಲ್ಪ ಬೇಜಾರಾಗಿ ಅವನೇ ಟಿಫನ್ ಬೇಕು ಅನಿಸ್ತದೆ, ಹೋಗಿ ಟಿಫನ್ ಕೊಡಿಸಿ ಆಮೇಲೆ ಮಾತಾಡ್ಸೋಣ. ಅದಾನೆ ಯಾಕೆ ಸುಮ್ಮನೆ. ಚೆನ್ನಾಗಿ ಕಟ್ತಾನೆ ಹುಡುಗ, ಒಳ್ಳೆ ಸ್ಮಾರ್ಟ್ ಆಗಿದ್ದಾನೆ. ಕಟ್ಟಮ್ಮ ನೀಟಾಗಿ ಕಟ್ಟಮ್ಮ. ಕಟ್ಬಿಟ್ಟು ಇಲ್ಲಿಂದ ಆರ್ಡ್ರ್ ಮಾಡಿದ್ದೀವಿ. ಪರೋಟ ವಿತ್ ಮೊಟ್ಟೆ ಫ್ರೈ ಕರಿ ಮಾಡಿದ್ದೀವಿ. ಬನ್ನಿ, ಈಗ ಪರೋಟ ವಿತ್ ಮೊಟ್ಟೆ ಕರಿನ ತಿಂದು ತದನಂತರ ನಾವು ಇಲ್ಲಿಂದ ನಮ್ಮ ಪಯಣ ಆಗುತ್ತೆ, ನೋಡ್ಬೋದು. ಬನ್ನಿ, ತಿಂದ್ಬಿಟ್ಟು ಹೋಗ್ತಾ ದಾರಿಯಲ್ಲಿ ಸಿಗೋಣ. ಹಲೋ, ವೆಲ್ಕಮ್ ಅಂತಮಾಸ್. ಈಗ ನಾವು ವಯನಾಡಿಗೆ ಹೋಗ್ಬೇಕಾದ್ರೆ ಒಂದು ಟೆಕ್ ಮ್ಯೂಸಿಯಮ್ ಇದೆ, ಅದು ಮತ್ತು ಒಂದು ನ್ಯಾಚುರಲ್ ಪಾರ್ಕ್ ಒಂದಿದೆ. ಹಾಗೆ ಅದನ್ನು ನೋಡಿಕೊಂಡು ಹೋಗೋಣ ಅಂತ ನಾವು ಬಂದಿದ್ದೇವೆ. ಬನ್ನಿ, ಇವಾಗ ನೋಡ್ತಾ ಇರಲ್ಲ, ಇದೆ ಇದು. ಹೋಗೋಣ. ಕಾಣಿಸ್ತಿದೆಯಲ್ಲ, ಟೆಕ್ ಮ್ಯೂಸಿಯಮ್ ಆ್ಯಂಡು ನ್ಯಾಷನಲ್ ಪಾರ್ಕ್ ಇದು, ನೋಡ್ಬೋದು ನೀವು. ಇಲ್ಲಿ ಬರಬೇಕಾದ್ರೆ ಎಂಟ್ರೆನ್ಸು ಟಿಕೆಟ್ ನಾವು ತೊಗೊಬೇಕು. ಎಂಟ್ರೆನ್ಸ್ ಟಿಕೆಟ್ಸ್ ಬಂದು ಅಂತಮಾಸ್ ಬಂದು 110, 100 ರೂಪಾಯಿ ಬಂದು 1 ಪರ್ಸನ್ಗೆ ಫಾರ್ ಹೆಡ್ 50 ರೂಪಾಯಿ. ಈ 110 ಇದೆ 10 ರೂಪಾಯಿ ಮತ್ತು ಬೈಕ್ ಚಾರ್ಜು. ಇದು ತೊಗೊಂಡು ಇದು ಆದಮೇಲೆ ಮತ್ತೆ ಹೋಗ್ಬೋದು. ನೋಡಿರಿ ಎಷ್ಟೊಂದು ಚೆನ್ನಾಗಿದೆ, ಬ್ಯೂಟಿ. ವಾವ್, ಸೂಪರ್ ಅಲ್ಲ, ಎಷ್ಟೊಂದು ಚೆನ್ನಾಗಿದೆ ನೋಡಿ. ಬ್ಯೂಟಿಫುಲ್, ಸೂಪರಾಗಿದೆ ನೋಡೋಕ್ಕೆ, ತುಂಬ ಚೆನ್ನಾಗಿದೆ. ಬನ್ನಿ, ಈಗ ಒಳಗಡೆ ಇನ್ನು ಹೋಗೋಣ, ಏನಿದೆ ಅಂತ ನೋಡೋಣ. ನಾನು ನೋಡಿ ನಿಮಗೂ ನೋಡಿಸ್ತೀನಿ. ಬನ್ನಿ ಹೋಗೋಣ. ಬನ್ನಿ, ನೋಡಿದ್ರಲ್ಲ, ಇದು ಒಂಥರ ಸ್ಮಾಲ್ ಬ್ರಿಡ್ಜ್ ಥರ, ಕೆಳಗಡೆ ನೀರು ಹೋಗೋ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಬನ್ನಿ, ಈಗ ಮೇಲೆ ಹೋಗೋಣ. ಮ್ಯೂಸಿಯಮ್ ಇದೆ, ಇಲ್ಲಿ ಕಾಣಿಸ್ತಿದೆಯಲ್ಲ, ಮತ್ತು ಟೆಕ್ ಮ್ಯೂಸಿಯಮ್ಮು. ಬನ್ನಿ ಹೋಗೋಣ ಮ್ಯೂಸಿಯಮ್ಗೆ. ಸೂಪರಾಗಿದೆ. ಅದಲ್ಲ, ಇದೆ ಟೆಕ್ ಮ್ಯೂಸಿಯಮ್ಮು. ಬನ್ನಿ, ಟೆಕ್ ಮ್ಯೂಸಿಯಮ್ ಇದೆ. ಬನ್ನಿ, ಈಗ ಒಳಗಡೆ ಹೋಗೋಣ. ಟೆಕ್ ಮ್ಯೂಸಿಯಮ್ ಒಳಗಡೆ ಯಾವುದಾದ್ರು ನೋಡಿಸ್ತೀನಿ ನಿಮಗೆ. ಬ್ಯೂಟಿ ಆಫ್ ದ
ನೋಡಿದ್ರಲ್ಲ, ಈಗ ಇಲ್ಲೊಂದು ಪಾರ್ಕ್ ಇದೆ, ವಾಟ್ರ್ ಇದು. ಬನ್ನೆಲ್ಲ ಕರ್ಕೊಂಡು ಹೋಗ್ತೀನಿ, ಯಾವ ಥರ ಇದೆ ನೋಡಿಸ್ತೀನಿ. ಒಂದು ಪಾರ್ಕ್ ಯಾವ ಥರ ಇದೆ, ಬ್ಯೂಟಿ ಹೊರಗಿದೆಯಲ್ಲ. 2 ಕಪ್ಪೆಯಲ್ಲಿ ಚೆಸ್ ಆಡ್ತಾವೆ, ನೋಡ್ಬೋದು ಚೆಸ್ ಆಡ್ತಾರೆ ಅದನ್ನ. ಪಾರ್ಕ್ ಎಂಟ್ರಾಗಿದೆ. ಪಾರ್ಕ್ ನೋಡಿಸ್ತೀನಿ ಯಾವ ಥರ ಇದೆ ಅಂತ ನೋಡ್ಬೋದು. ಸೊ ಬ್ಯೂಟಿ ಪಾರ್ಕ್ ಅಂತಲೇ ಹೇಳ್ಬೋದು. ನೋಡಿರಿ, ಕಾರ್ ಮಾಡಿದ್ದಾರೆ ಪಾರ್ಕಲ್ಲಿ. ಎಷ್ಟೊಂದು ಚೆನ್ನಾಗಿದೆ ಕಾರು. ಬೇಕಾದರೆ ಯಾರು ಬಂದು ತಗೊಂಡೋಗ್ಬೋದು ಕಾರ್ನ. ಇವಾಗ ಒಂದು ಮುಖವಾಡದ ಭಾವಚಿತ್ರ ಇರುವಂಥ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗ್ತಾಯಿದ್ವಿ. ಬನ್ನಿ ಹೋಗೋಣ. ಹೋಗ್ತಾ ನಿಮಗೆ ನೋಡಿಸ್ತೀನಿ. ಮೆಡಿಕಲ್ ಇನ್ ಪ್ಲ್ಯಾಂಟ್ ಗಾರ್ಡನ್ಗೆ ಹೋಗ್ತಾಯಿದ್ವಿ. ಬನ್ನಿ ಹೋಗೋಣ. ತಮಾಸ್ ಏನೇ ಹೇಳಿ, ಈ ಕೇರಳ ಕಡೆ ಒಳ್ಳೊಳ್ಳೆ ಪ್ಲೇಸ್ಗಳಿವೆ. ಕರೆಕ್ಟಾಗಿ ಸರ್ಚ್ ಮಾಡಿ ಕರೆಕ್ಟಾಗಿ ಪ್ಲೇಸ್ ಈ ದಿನ ಇಲ್ಲಿ ಕವರ್ ಮಾಡಬೇಕಂತ ಫಿಕ್ಸ್ ಮಾಡಿಕೊಟ್ರೆ ಒಳ್ಳೆ ಪ್ಲೇಸ್ನ ನೋಡ್ಬೋದು ನೀವು. ವಾವ್, ಬನ್ನಿ ನೋಡಿಸ್ತೀನಿ. ಎಷ್ಟೊಂದು ಬ್ಯೂಟಿಯಾಗಿದೆ ಈ ಒಂದು ಮುಖವಾಡ. ಬ್ಯೂಟಿ ಆಫ್ ದ ಮುಖವಾಡ ಅಂತ ಹೇಳ್ಬೋದು. ಬನ್ನಿ ಹೋಗೋಣ. ಮುಖವಾಡ ಇರೋವಂಥ ಒಂದು ಪ್ರತಿಮೆ ನೋಡಿಸ್ತೀನಿ ಹೆಂಗಿದೆ ಅಂತ. ಸೊ ಬ್ಯೂಟಿಫುಲ್, ಸಖತ್ತಾಗಿದೆ. ನೋಡಿಸ್ತೀನಿ. ನಮಸ್ಕಾರ ಟಮಾಸ್. ನಿಮ್ಗೆ ಇನ್ನೊಂದು ಹೇಳಬೇಕು ಏನಂದರೆ, ಕಿಚ್ಚ ಪ್ರಶ್ ಅವರೇ ತಿಳಿಸ್ಕೊಡಿ, ಇದು ಏನಿದು ಇಲ್ಲಿ ಪಾರ್ಕಲ್ಲಿ ಏನು ವಿಶೇಷ ಇದೆ? ಪರವಾಗಿಲ್ಲ, ಹೆಂಗೆ ಬರುತ್ತೆ ಹಂಗೆ ತಿಳಿಸ್ಕೊಡಿ. ಏನಿದೆ ಈ ಪಾರ್ಕ್ನಲ್ಲಿ ಒಂದು ವಿಶೇಷತೆ? ಇದೆಲ್ಲ ಮೆಡಿಕಲ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿದ್ದು. ಏನೇ ಒಂದು ಟ್ಯಾಬ್ಲೆಟ್ಸ್ ರೆಡಿ ಮಾಡಬೇಕು ಅಥವಾ ಏನೇ ಔಷಧಿ ರೆಡಿ ಮಾಡಬೇಕು ಅಂದರೂ ಕೂಡ ಇದನ್ನು ಇಲ್ಲಿರೋ ಏನು ಬೆಳೆದಿದ್ದಾರೋ ಪ್ರತಿಯೊಂದಕ್ಕೂ ಅಲ್ಲಿ ನೋಟ್ ಮಾಡಿದ್ದಾರೆ. ಈ ಒಂದು ಸಸಿ ಬಂದ್ಬಿಟ್ಟು ಈ ಥರ ಒಂದು ಕಾಯಿಲೆಗೆ ನಾವು ಇದರಿಂದ ಔಷಧಿ ತಯಾರು ಮಾಡ್ತೀವಿ ಅಂತ ಹೇಳಿ. ಅದೇ ರೀತಿ ಇದರ ಫೌಂಡೇಶನ್ ಬಂದ್ಬಿಟ್ಟು ನ್ಯೂ ಡೆಲ್ಲಿ ಗೌರ್ಮೆಂಟು. ಸೊ ನ್ಯೂ ಡೆಲ್ಲಿ ಗೌರ್ಮೆಂಟು ಇದ್ರ ಫೌಂಡೇಶನ್ನ ಮಾಡಿರೋದು. ಗುಡ್. ಈ ಥರ ಒಂದು ಹೊರಗಡೆ ಹೋದರೆ ಫುಲ್ ಸಿಟಿ ಇದೆ. ಈ ಸಿಟಿ ಒಳಗಡೆ ಈ ಥರ ಒಂದು ಲ್ಯಾಂಡ್ನ ತೊಗೊಂಡ್ಬಿಟ್ಟು ಇಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಮಾಡಿರೋದು ತುಂಬ ಒಂದು ಆಶ್ಚರ್ಯಕರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಥರದ ನಿಮ್ಗೆ ಏನೇನು ಕಾಯಿಲೆ ಬರ್ತಾವೋ ಎಲ್ಲ ಕಾಯಿಲೆಗೂ ಸಂಬಂಧಪಟ್ಟ ಔಷಧಿ ರೆಡಿ ಮಾಡೋ ಅಂಥ ಒಂದು ಸಸಿಗಳನ್ನ ಬೆಳೆಸಿದ್ದಾರೆ ಇಲ್ಲಿ, ಗಿಡ ಮೂಲಿಕೆಗಳ್ನ ನೋಡಿ. ಇವಾಗ ನಮ್ಮ ಕಿಚ್ಚ ಪ್ರಶ್ ಅವರು ಹೇಳಿದ್ರಲ್ಲ, ಇಲ್ಲಿ ಪ್ರತಿಯೊಂದು ಒಂದೊಂದು ಗಿಡಕ್ಕೆ ತನ್ನದೇ ಆದಂತಹ ಒಂದು ಕಾಯಿಲೆಯನ್ನು ವಾಸಿ ಮಾಡುವಂತಹ ಒಂದು ಶಕ್ತಿ ಇದೆ, ಒಂದು ಸಾಮರ್ಥ್ಯ ಇದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು, ಪ್ರತಿಯೊಂದು ಗಿಡಕ್ಕೆ ತನ್ನದೇ ಆದಂಥ ಒಂದು ಶಕ್ತಿ ಇದೆ. ಅದನ್ನು ತಿಳಿಸ್ಕೊಟ್ಟಿದ್ದಾರೆ ನಮಗೆ. ಎಷ್ಟೋ ಗಿಡದ ಬಗ್ಗೆ ಅದ್ರ ವ್ಯಾಲ್ಯೂ, ಅದು ಏನು ಯೂಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಆ ಯೂಸ್ ಆಗದಿರೋದನ್ನು ಇಂಥದಕ್ಕೆ ಯೂಸ್ ಆಗುತ್ತೆ ಅಂತ ತೋರಿಸ್ಕೊಟ್ಟಿರೋದು ಒಂದು ಪಾರ್ಕು ಇದಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವೇನಾದರೂ ಮೂನಾರಿಂದ ಆಗಲಿ ಎಲ್ಲಾದ್ರಿಂದ ಆಗಲಿ ಕೇರಳಕ್ಕೆ ಬಂದಾಗ ವಯನಾಡಿಗೆ ಬಂದು ಈ ಪಾರ್ಕ್ನ ಒಂದ್ಸತಿ ವಿಸಿಟ್ ಕೊಡಿ. ತುಂಬ ವಿಶೇಷವಾದ ಒಂದು ಪಾರ್ಕ್ ಅಂತ ಹೇಳ್ಬೋದು. ನಾನು ಕಂಡ ಮಟ್ಟಿಗೆ ಎಲ್ಲೂ ಈ ಥರ ಪ್ರತಿಯೊಂದು ಗಿಡಕ್ಕೂ ಒಂದೊಂದು ಗಿಡಕ್ಕೆ ತನ್ನದೇ ಆದಂಥ ಒಂದು ವಿಶೇಷತೆ, ಇದನ್ನು ವೈವಿಧ್ಯತೆಯನ್ನು ಹೊಂದಿದೆ, ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ ತೋರಿಸ್ಕೊಟ್ಟ ಒಂದು ಪಾರ್ಕು ಇದಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಯಾರೇ ಆಗಲಿ ಬಂದು ಇಲ್ಲಿ ವಿಸಿಟ್ ಕೊಡ್ರಿ ಅಂತ ಹೇಳ್ತೀನಿ. ಬರೀ ಇಷ್ಟೇ ಅಲ್ಲ, ಪಾರ್ಕು ಸುತ್ತು ಇದೆ, ಪ್ರತಿಯೊಂದು ಗಿಡನೂ ಇದೆ. ಅದನ್ನ ನೋಡ್ಸೋಕ್ಕೆ ತುಂಬ ಟೈಮ್ ಬೇಕು. ಓಕೆನಾ? ನೋಡಿರಿ ಎಷ್ಟೊಂದು ಚೆಂದ ಇದೆ, ನೋಡ್ಬೋದು.
ನೋಡಿರಿ. ಇದರಿಂದ ಏನು ವಿಶೇಷ ಆಗಿದೆ ಅಂತ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಅಷ್ಟೇ ತನ್ನದೇ ಆದಂಥ ಒಂದು ವಿಶೇಷವನ್ನು ಕೊಟ್ಟಿರುವಂಥ ಒಂದು ಪಾರ್ಕು ಇದಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರೈತರ ಈ ಬ್ಲಾಕ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬಿಸಿಲಿಗೆ ಯಾವ ಥರ ಇದನ್ನ ಇಟ್ಕೊಂಡು ಕೆಲಸ ಮಾಡ್ತಿದಾರಂತ. ತುಂಬ ಬಿಸಿಲಿದೆ, ಹಾಗಾಗಿ ಛತ್ರಿ ಇಟ್ಕೊಂಡು ಇಲ್ಲಿ ಕೆಲಸ ಮಾಡ್ತಾವ್ರೆ. ನೋಡ್ಬೋದು ನೀವು. ವಾವ್, ಬ್ಯೂಟಿ ಆಫ್ ದ ತಂಬೂರಿ ಅಂತ ಹೇಳ್ಬೋದು. ನಮಸ್ಕಾರ ಸ್ನೇಹಿತರೆ. ಈಗ ನೋಡಿದಲ್ಲ ನೀವು ಟೆಕ್ ಮ್ಯೂಸಿಯಮ್ ಮತ್ತು ಪಾರ್ಕ್ ನೋಡಿದಲ್ಲ. ಬನ್ನಿ ಸ್ನೇಹಿತರೆ, ಈಗ ಇನ್ನೊಂದು ಫಾಲ್ಸ್ ಇದೆ ಇಲ್ಲೇ ನಿಯರೆಸ್ಟು. ಅಲ್ಲಿ ಫಾಲ್ಸ್ ಹೋಗ್ತಾಯಿದ್ವಿ. ಯಾವ ಫಾಲ್ಸ್ ಅಂದರೆ ಅದ್ಯಾನಪರ ವಾಟರ್ ಫಾಲ್ಸ್ಗೆ ಹೋಗ್ತಾಯಿದ್ವಿ. ಬನ್ನಿ ಹೋಗೋಣ ಅದ್ಯಾನಪರ ವಾಟರ್ ಫಾಲ್ಸ್ನ. ನಾನು ನೋಡಿ ನಿಮಗೂ ಅದ್ಯಾನಪರ ವಾಟರ್ ಫಾಲ್ಸ್ ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಈಗ ಅದ್ಯಾನಪರ ವಾಟರ್ ಫಾಲ್ಸ್ಗೆ ಹೋಗೋಣ ಬನ್ನಿ. ಹಲೋ ವ್ಯೂವರ್ಸ್, ವೆಲ್ಕಮ್ ಬ್ಯಾಕ್ ಮೈ ಯೂಟ್ಯೂಬ್ ಚಾನಲ್. ಈಗ ನಾವು ಅದ್ಯಾನಪರ ವಾಟರ್ ಫಾಲ್ಸ್ಗೆ ಹೋಗ್ತಾಯಿದ್ದೀವಿ. ಬನ್ನಿ ನೋಡ್ರಿ ಹೆಂಗೆ ಹೋಗ್ಬೇಕು ಅದ್ಯಾನಪರ ವಾಟರ್ ಫಾಲ್ಸ್ಗೆ. ಬನ್ನಿ ಹೋಗೋಣ. ಇಲ್ಲೇ ಎಂಟ್ರಿ, ಈಗ ಹೋಗಬೇಕು. ಬರೀ ಹೋಗೋಣ. ಅಲ್ಲಿ ಟಿಕೆಟ್ ತೊಗೊಂಡು ಟಿಕೆಟ್ ಅದು ಇಲ್ಲಿ ಕೊಟ್ಟು ಎಂಟ್ರಿ ಇದು ಮಾಡಿ ಆಮೇಲೆ ತದನಂತರ ಹೋಗಬೇಕು. ಬನ್ನಿ ಇವಾಗ ಎಂಟ್ರಿ ಮಾಡಿಸಿ ಅದ್ಯಾನಪರ ವಾಟರ್ ಫಾಲ್ಸ್ಗೆ ಹೋಗೋಣ. ಹಿಂಗೆ ಹೋಗ್ಬೇಕು ಅದ್ಯಾನಪರ ವಾಟರ್ ಫಾಲ್ಸ್ಗೆ. ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೋಡ್ಬೇಕು ಯಾವ ಥರ ಇದೆ. ಅದ್ಯಾನಪರ ವಾಟರ್ ಫಾಲ್ಸ್ನ ನಾನು ನೋಡಿ ನಿಮಗೂ ನೋಡ್ತೀನಿ ಅಂತ ಹೇಳ್ತಾ ನನ್ನ ವಿಡಿಯೋದಲ್ಲಿ ಬನ್ನಿ ಈಗ ಅದ್ಯಾನಪರ ವಾಟರ್ ಫಾಲ್ಸ್ಗೆ ಹೋಗೋಣ. ಬನ್ನಿ ಅದ್ಯಾನ ವಾಟರ್ ಫಾಲ್ಸ್ ನೋಡ್ತೀನಿ ಯಾವ ಥರ ಇದೆ ಅಂತ. ನೋಡ್ಬೋದು ಅದ್ಯಾನಪರ ವಾಟರ್ ಫಾಲ್ಸ್ ಆ ಥರ ಇದೆ. ವಾಟರ್ ಫಾಲ್ಸ್ ಹೋಗಬೇಕಾದ್ರೆ ರೋಡಲ್ಲಿ ಒಂದು ಕರೆಂಟ್ ಉತ್ಪಾದನೆ ಮಾಡುವಂಥ ಒಂದು ಪವರ್ ಸಿಕ್ಕಿದೆ. ಬನ್ನಿ ಈಗ ಇನ್ನು ಮೇಲೆ ಹೋಗಬೇಕು. ಮೇಲೆ ಹೋಗಿ ನೋಡಿಸ್ತೀನಿ ಅದ್ಯಾನ ವಾಟರ್ ಫಾಲ್ಸ್. പക്ഷേ ಹೆಂಗೆ ಬಂದು ಮಳೆ ಏನೂ ಇಲ್ಲ ಗುರು, ಒಮ್ಮೆ ಅಡ್ಡಾನಿ ಅಂತ ತಿಂತಾಯ್ತು. ಮಳೆಯಲ್ಲಿ ತುಂಬ ನೆನೆಬೇಕು ಅಂತಂದಿದ್ದ. ಮಳೆ ಬಿಟ್ಟು ಜೋಳ ಹೆಂಗಿತ್ತು ಹಂಗದೆ. ನಾವು ರೂಮ್ ಇಲ್ಲಿ ಮಾಡಿದ್ದೀವಿ. ಇಲ್ಲಿ ಮಾಡಿ ಇಲ್ಲಿಂದ ನಾವು ವಯನಾಡಲ್ಲಿ ರೂಮ್ ಮಾಡಿದ್ವಿ. ವಯನಾಡ್ ಅಂದರೆ ನಮಗೆ ನಿಯರೆಸ್ಟು ಎಡ್ಕಲ್ಲು ನಮಗೊಂದು 3 ಕಿಲೋಮೀಟ್ರ್ ಆಗುತ್ತೆ. ನಾವು ಅದಕ್ಕೆ ನಿಯರೆಸ್ಟು ರೂಮ್ ಮಾಡಿದ್ದೀವಿ. ಈಗ ನಾವು ಹೊರಟಿದ್ದೇವೆ ಊಟ ಮಾಡ್ಕೊಳ್ಳೋಣ ಅಂತ. ಊಟ ಮಾಡ್ಕೊಂಬಂದು ತದನಂತರ ನಾವು ಸಿಗೋಣ. ಬನ್ನಿ ಇವಾಗ ಊಟ ಮಾಡೋಣ. ನನಗೊಂದು ತುಂಬ ತಲೆನೋವ್ತೈತೆ. ಇವಾಗ ಊಟ ಮಾಡಿ ಟ್ಯಾಬ್ಲೆಟ್ ತಿಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಟ್ಯಾಬ್ಲೆಟ್ ತೊಗೊಂಬಂದಿದ್ದೀನಿ ಮಾಲೂರಿಂದಾನೆ. ಇವಾಗ ಊಟ ಮಾಡಿ ಫಸ್ಟು ಹೋಗಿ ಟ್ಯಾಬ್ಲೆಟ್ ತಿಂದು ರೆಸ್ಟ್ ಮಾಡಬೇಕು. ಬನ್ನಿ ಹೋಗಿ ಊಟ ಮಾಡಿ ಈಗ ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ದೇವೆ. ಚಿಕನ್ ಬಿರಿಯಾನಿ ತಿಂತ
ಚಿಕನ್ ಬಿರಿಯಾನಿ ಯಾವ ಥರ ಇರುತ್ತೆ ನೋಡಿಸ್ತೀನಿ. ಬನ್ನಿ, ಈಗ ಆರ್ಡ್ರ್ ಮಾಡಿದ್ವಿ, ತಂದಮೇಲೆ ಚಿಕನ್ ಬಿರಿಯಾನಿ ಯಾವ ಥರ ಇರುತ್ತೆ ನಿಮ್ಗೆ ನೋಡಿಸ್ತೀನಿ. ಆಗಿದೆ ಚಿಕನ್ ಬಿರಿಯಾನಿ, ಬಿಸಿ ಬಿಸಿ ಚಿಕನ್ ಬಿರಿಯಾನಿ ಜೊತೆ ನಮ್ಮ ಕಿಚ್ಚ ಪ್ರಶ್ ಅವರು. ಮಚ್ಚ ಹೆಂಗಾಯ್ತು ಮಚ್ಚ? ಟೇಸ್ಟ್ ಮಾಡಿಲ್ಲ, ನೋಡೋಕ್ಕಂತೂ ಸೂಪರಾಗಿ ಕಾಣ್ತಾ ಇದೆ. ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡಿದ್ಮೇಲೆ ಹೇಳ್ತೀನಿ. ಬೀಸ್ ಅಂತೂ ಒಳ್ಳೆ ಟೇಸ್ಟ್ ಆಗಿದೆ. ಸೂಪರ್ ಟೇಸ್ಟ್ ಆಗಿದೆ ಬಿರಿಯಾನಿ. ಬನ್ನಿ ಟ್ರೈ ಮಾಡಿ ಇಲ್ಲಿ. ಬನ್ರಿ, ನಮ್ಮ ಇಚ್ಛಾ ಪ್ರಶ್ ಅವರು ತಿಂದು ಸೂಪರಾಗಿದೆ ಅಂತ ಹೇಳಿದ. ಈಗ ನಾನು ತಿಂದು ತದನಂತರ ಸಿಗೋಣ. ಬನ್ನಿ, ಈಗ ತಿನ್ನೋಣ. ಹೊಟ್ಟೆ ತುಂಬ ಹಸ್ತಾ ಇದೆ ಮತ್ತು ಮತ್ತೆ ತಲೆನೋವ್ತಾ ಇದೆ. ತಿಂದುಬಿಟ್ಟು ಮಾತ್ರ ತಿನ್ನಬೇಕು. ಬನ್ನಿ, ಸಿಗೋಣ ಮಾರ್ನಿಂಗ್.